ಕೃಷ್ಣ ಮೊರೆಯ ಕೇಳೋ ಗೋಪಿಲೋಲ ಕೃಷ್ಣ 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 ಮರೆತ ಮೇಲಿನ ದರಿಗೆ ಬಾರದೆ ಎನ್ನ ಜನುಮ ವ್ಯರ್ಥವೇ ಹರಿಯೆನ್ನನೆ ಮರೆತ ಮೇಲಿನ ದರಿಗೆ ಬಾರದೆ ಎನ್ನ ಜನುಮ ವ್ಯರ್ಥವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ ಪರಮಾತ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ ಗೋವಿಂದ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹೋ ಮಾರನಯ್ಯ ಮುಂದೆ ಗತಿಯು ಕಾಣೆನಯ್ಯ ತಂದೆ ಸಲಹೋ ಮಾರನಯ್ಯ ಹರಿಯೆನ್ನನೆ ಮರೆತ ಮೇಲಿನ ದರಿಗೆ ಬಾರದೆ ಎನ್ನ ಜನುಮ ವ್ಯರ್ಥವೇ ಜೀವವೊಂದು ನಾಮ ಹಲವು ಎನ್ವಿಚಿತ್ರ ನಾಟಕ
ಪಡಸಿದ ಸಂಕಟವ ಪಡದಿದು ಪಾದ ಸೂತೆ ಪಡಸಿದು ಸಂಕಟವ ನಡೆದಿದ್ದು ಘಟನೆಗಳನ್ನು ನೆನೆದು ದುಃಖಿಸಬೇಡ, ಶಾಂತಳಾಗು. ಸಹೋದರಾದ ಭೀಮಾರ್ಜುನರೇ, ಆ ಕೌರವ ಕಪಟ ಜೂಜದಿಂದ ಪರಾಜಿತರಾದ ನಾವು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದಿದ್ದಾಯಿತು. ಇನ್ನು ಮುಂದೆ ನಮಗೆ ಬರಬೇಕಾದಂತ ಅರ್ಧ ರಾಜ್ಯವನ್ನು ಯುದ್ಧದಿಂದಲೇ ತೆಗೆದುಕೊಳ್ಳಬೇಕೆಂದು ಆ ದುರ್ಯೋಧನನ್ನು ಸಂಧಾನಿಯಾದ ದ್ರವ್ಯದೊಡನೆ ಹೇಳಿ ಕಳಿಸಿದ ಬಳಿಕ ಶ್ರೀಕೃಷ್ಣ ಪರಮಾತ್ಮರು ಸಹಾಯವನ್ನು ಪಡೆದಿದ್ದು ಆಯಿತು. ಆದರೂ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸೋದು ಒಳ್ಳೆಯದಲ್ಲವೇ ಸಹೋದರರೇ? ಶಾಂತಿ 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 ಇನ್ನು ಬಿಟ್ಟಿಲ್ಲವೇ ನನ್ನ ಶಾಂತಿ ಎಂಬ ವಂಚತನದ ಭ್ರಾಂತಿ. ವಂಚಕರ ಪ್ರತಿ ಸಮಸ್ಯೆಗಳಿಗೆ ಈ ಭೀಮನ ಶೈರ್ಯ ಧೈರ್ಯ ಸಪ್ತ ಪರೀಕ್ಷೆಗೆ ಸವಾಲಾಗಿದೆ. ಸಪ್ತ ಸಾಗರಗಳೇ ಬತ್ತಿವಾದರು, ಗಿರಿ ಶಿಖರಗಳೇ ಏಕವಾದರು, ಸೂರ್ಯ ಚಂದ್ರಾದಿಗಳೇ ಗತಿ ತಪ್ಪಿದರು, ಆ ಕೌರವರ ಸಕ್ಕನ್ನು ಅಡಗಿಸದೇ ಬಿಡೆನು. ಮೇಲ್ಪರ್ವತಗಳೇ ತಲೆ ಕೆಳಗಾದರು, ಗಗನ ಪಾತಾಳಗಳೇ ಏಕವಾದರು, ಚಲಿಸಿದ ಸೂರ್ಯ ಚಂದ್ರಾದಿಗಳೇ ಗತಿ ತಪ್ಪಿದರು. ನಾನಿನ್ನ ಮನೋರಥವ ಪರಿಹರಿಸದೆ ಬಿಡೆನು. ದ್ರುಪದ ಸುತೆ
ಶಾಂತಿ, ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಕಳೆದವಲ್ಲ, ಅಂದೆಲ್ಲ ಅಡಗಿತ್ತು ಈ ನಿನ್ನ ಶಾಂತಿ. ಅದನ್ನು ಸ್ಮರಿಸಿ ಫಲವಿಲ್ಲ. ಮುಂದೆ ರಣರಂಗವನ್ನು ಪ್ರವೇಶಿಸಿ ಆ ದುರುಳ ಕೌರವರ ಸಕ್ಕನ್ನು ಅಡಗಿಸದೆ ಬಿಡೆನು. ದುರುಳ ಕೌರವರನ್ನು ಮರಣ ಕಲಿಸದೆ ಬಿಡುತ್ತೇನೆ. ದುರುಳ ಕೌರವರನ್ನು ರಕ್ತಪಾನ ಮಾಡುತ್ತೇನೆ. ಕತ್ತಿಯ ಮುಡಿ ಮಟ್ಟಿದವನ ಮೆಟ್ಟಿ ಕಲ್ಲುವೆ, ಹಾಗಾಗಿ ಮೆಟ್ಟಿ ಕಲ್ಲುವೆ. ಕತ್ತಿಯ ಮುಡಿ ಮಟ್ಟಿದವನ ಮೆಟ್ಟಿ ಕಲ್ಲುವೆ, ಪಾದದ ಮೆಟ್ಟಿ ಕಲ್ಲುವೆ. ಗರ್ವದಿಂದ ತಲೆ ಕಟ್ಟಿದವನ ಕಲ್ಲುವೆ, ತಲೆ ಕೊಟ್ಟು ಕಲ್ಲುವೆ. ಗರ್ವದಿಂದ ತಲೆ ಕಟ್ಟಿದವನ ಕೊಟ್ಟು ಕಲ್ಲುವೆ, ತಲೆ ಕೊಟ್ಟು ಕಲ್ಲುವೆ. ತೊರಳ ಕೌರವರನ್ನು ಮರಣಗೊಳಿಸದೆ ಕರೆ ಇಡಲು ಬಿಡುವೆನೆ. ರಣಾದವಳ ರಕ್ತಪಾನ ಮಾಡುತ್ತಿರುವೆನೆ. ರಣಾದವಳ ರಕ್ತಪಾನ ಮಾಡಲಿರುವೆನೆ. ಶಾಂತನಾಗು ಭೀಮಾ, ಶಾಂತನಾಗು. ಕೋಪ ಬೇಡವ ತಮ್ಮ, ಆತುರದಿಂದಲೇ. ಕೋಪ ಬೇಡವ ತಮ್ಮ, ಆತುರದಿಂದಲೇ. ನಾ ಬಲ್ಲೆನು ನಿನ್ನ ಅಂತರಳವೆನ್ನು. ನಾ ಬಲ್ಲೆನು ನಿನ್ನ ಅಂತರಳವೆನ್ನು. ಕೋಪ ಬೇಡವ ತಮ್ಮ, ಆತುರದಿಂದಲೇ. ಶಾಂತಿಯ ತೊಳೆದ ಧರ್ಮವ ಗಳಿಸಿರೋ. ಶಾಂತಿಯ ತೊಳೆದ ಧರ್ಮವ ಗಳಿಸಿರ. ಒಂದು ಬಂದವರ ಕೊಲುವೆರ ನೀವು. ಒಂದು ಬಂದವರ ಕೊಲುವೆರ ನೀವು. ಕೋಪ ಬೇಡವ ತಮ್ಮ, ಆತುರದಿಂದಲೇ, ಆತುರದಿಂದಲೇ, ಆತುರದಿಂದಲೇ. ಭೀಮಾ, ನಿನ್ನ ಹೃದಯಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾ ಬಲ್ಲೆನು. ಆದರೆ ಆ ಇದ್ದಯಮ್ಮ ಎಮ್ಮಾರಿ ಬಾಯಿಗೆ ಬಂಧು ಬಾಂಧವರನ್ನು ಬಲಿಯಾಗಿಸಬಾರದೆಂಬುವುದೇ ನನ್ನ ಮುಖ್ಯ ಉದ್ದೇಶ. ಅಗ್ರಜ, ಸುಡುವೆ ಕುರುಕುಲವೆಲ್ಲವ, ಸುಡುವೆ ಕುರುಕುಲವೆಲ್ಲವ. ಗಾಂಧಾರಿ ಪಡೆದ 101 ಮಕ್ಕಳನ್ನೆಲ್ಲ ಕಡೆವೆ ಕರ್ಣನ ಶಿರವ, ಕಡೆವೆ ಕರ್ಣನ ಶಿರವ. ಕಡೆದು ರಣರಂಗಕ್ಕೆ ಆಹುತಿಗೈವೆ. ಅಗ್ರಜ, ಈ ನಿಮ್ಮ ಶಾಂತಮೋಹದ ನುಡಿಗಳಿಂದ ದುರ್ಯೋಧನನ ದುಗುಡತನವನ್ನು ಮರೆತಿರೇಕೆ? ಹಿಂದೆ ಒದಗಿದ ಮಹಾಕಷ್ಟ ಪರಂಪರೆಗಳು, ಅಪಾರ ಹವಾಮಾನದ ಸಿಡಿಲುಗಳನ್ನು ತಂದೊಡ್ಡಿದ ಆ ಪಾಷಾಣಿಗಳಲ್ಲಿ ನಿಮಗೆ ಕನಿಕರವೇ? ಚತುರಂಗೋರುಹ ಭುವನ ಪಾತಾಳ, ದಿವಿಜ ಕಂಟಕ ರಕ್ತನಾಳ. ದುರಹಂಕಾರದಿ ಮೆರೆದ ಆ ಕರ್ಣನ ಶಿರವ ಛೇದಿಸದೆ ಬಿಡೆನು ಸಮರಾಂಗಣದಿ. ಅರ್ಜುನ, ಘೋರ ಸಮರದಲ್ಲದೆ ನಿಮ್ಮಗಳ ಆತ್ಮಕ್ಕೆ ಶಾಂತಿ ಇಲ್ಲವೇ? ಸಹನೆಯಿಂದ ದೊರೆಯದ ಶಾಂತಿಯನ್ನು ಸಮರದಿಂದಲೇ ಪಡೆಯಬೇಕು. ಸಹನೆ ಶಾಂತಿಗಳಿಗೆ ಕಟ್ಟು ಬಿದ್ದು ನಾವು ಸಂಪಾದಿಸಿರುವುದು ಅಪಮಾನದ ಹೊರತು ಕಳಾರ ಧೂಮಕ್ಕೆ
ಕೊಟ್ಟಿದ್ದೆ. ಈಗ ಬಿಟ್ಟಾದರ ವಿಮರ್ಶೆ, ಈಗೇಕೆ ನಮಗೆ ಅದರ ಚಿಂತೆ? ಇಹದಿಂದಲೇ ಪರರನ್ನು ಸಾಧಿಸಬೇಕು. ಪ್ರಿಯ ಸಹೋದರಾದ ಭೀಮಾರ್ಜುನರೇ, ಇಂಥ ಭಾಗ್ಯ ಮತ್ತೆ ನಮ್ಮಗಳಿಗೆ ದೊರಕುವುದಿಲ್ಲ. ಶ್ರೀಕೃಷ್ಣ ಪರಮಾತ್ಮರು ಬರಲಿ, ಅವರ ಅಭಿಪ್ರಾಯವನ್ನು ತಿಳಿದು ಮುಂದಿನ ಕಾರ್ಯ ಮಾಡೋಣ. ಕೃಷ್ಣ ದೇವಾ ದೇವಾನಿ ದಯ ತೋರಿ ಬಾ ವಿಮಲದಾತ ದೇವಾನಿ ದಯ ತೋರಿ ಬಾ. ದೇವಾನಿ ದಯ ತೋರಿ ಬಾ ವಿಮಲದಾತ ದೇವಾನಿ ದಯ ತೋರಿ ಬಾ. ಸನ್ನದಿದಾತ ಸುರನರ ಪ್ರೇತ ಸನ್ನದಿದಾತ ಸುಜನರ ಪ್ರೇತ ಸನ್ನದಿದಾತ ದೇವಾ ಸನ್ನದಿದಾತ ಸುಜನರ ಪ್ರೇತ ಸನ್ನದಿದಾತ ಸುಜನರ ಪ್ರೇತ ಭಾವಗೀತ ಭಾಗ್ಯವಿದಾತ ಭಾವಗೀತ ಭಾಗ್ಯವಿದಾತ ದೇವಾನಿ ದಯ ತೋರಿ ಬಾ ವಿಮಲದಾತ ದೇವಾನಿ ದಯ ತೋರಿ ಬಾ. ಅನುದಿನ ನಿನ್ನ ಬನಪಾದವನ ಅನುದಿನ ನಿನ್ನ ಬನಪಾದವನ ಅನುದಿನ ನಿನ್ನ ದೇವಾ ಅನುದಿನ ನಿನ್ನ ಘನಪಾದವನ ಅನುದಿನ ನಿನ್ನ ಘನಪಾದವನ ಕನಸು ಮನಸ್ಸಿನಲ್ಲಿ ಯಾರಿದೆ ದೇವಾ. ಕನಸು ಮನಸ್ಸಿನಲ್ಲಿ ಯಾರಿದೆ ದೇವಾ. ದೇವಾನಿ ದಯ ತೋರಿ ಬಾ ವಿಮಲದಾತ ದೇವಾನಿ ದಯ ತೋರಿ ಬಾ. ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರಿಯ ಲಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯೇ ದೇವದೇವ. ಪರಮಾತ್ಮ,
ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು. ಧರ್ಮಾನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದರಲ್ಲಿ ತಮಗೆ ಬರಬೇಕಾದ ಅರ್ಧ ರಾಜ್ಯ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವತಿ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರು ಪ್ರಜಾ ಕೋಟಿ ಎಂಬ ಇದ್ದಯಮ್ಮ ಎಮ್ಮಾರಿ ಬಾಯಿಗೆ ತುತ್ತಾಗಲ್ಸಲ್ಲ. ಕಲುಷಿತವಾದ ಭರತ ಭೂಮಾತೆಯೇ, ಶಿರದ ಕೆಳಗೆ ಎಪ್ಪು ಕಟ್ಟಿದ ರಕ್ತದ ಕಣಗಳನ್ನು ಅದು ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ? ಏಳು ಕೃಷ್ಣ ಏಳು. ಅಂದರೆ ನಿನ್ನ ಮಾತಿನ ಅಂದರೆ ಸಮರವ ವಲ್ಲನಯ್ಯ, ಸಿರಿ ಸಂಪತ್ತು ಆಸೆಗಾಗಿ ಮುರಹರಿ ಮಹಿಮರಾಗಿ ಪಾಪದ ವರಿಯರಸೆನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತ ದಿಮ್ಮಿಂದ ಅಪಮಿತ್ರ ಭೂಮಾತೆಯಾಗಿ ಪವಿತ್ರ ಗುಡಿಸಲೆನ್ನೋ ಮುಂದೆ ಗೋರಾತ್ಯ ನಿರೀಕ್ಷಿಸೆ ಸೈಸೆನೆ ದಿಟದೆ ಎರಡು ಸಂಧಿಗೆ ಆಪತ್ ಬಂದಿದೆ, ಕರೆ ಮುಗಿವೆನೋ ಕೃಷ್ಣ ಕೃಷ್ಣ. ಕಾಲಾಗ ಗೈವನಿ ಅಸಮಸಾಯೇ ಕಾಲಾಗ ಗೈವನಿ ಅಸಮಸಾಯೇ ಪಾಲಿಸಬೇಡೆನ್ನೋ ಬೇಡುವೆ ದೇವಾ, ಪಾಲಿಸಬೇಡೆನ್ನೋ ಬೇಡುವೆ ದೇವಾ. ಶಾಂತಿಯಿಂದಲೇ ರಾಜ್ಯವ ಪಡೆವ ಕೃಷ್ಣ ಕೃಷ್ಣ. ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂದವ ಮಾಡೆನ್ನೋ ಬೇಡುವೆ ದೇವಾ. ಅಂದವ ಮಾಡೆನ್ನೋ ಬೇಡುವೆ ದೇವಾ. ಸಮರದೊಂದಿಗುವ ಪಾಪದ ಫಲವೇಕೆ? ಸಮರದೊಂದಿಗುವ ಪಾಪದ ಫಲವೇಕೆ? ಕದನವು ಬೇಡವಯ್ಯ ಓ ದೇವ, ಕದನವು ಬೇಡವಯ್ಯ. ಪರಮಾತ್ಮ, ನನ್ನಿಂದ ಒಂದು ತುಣವಾದರೂ ಯಾವ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸನಿ. ಅಂದ ಬಳಿಕ ನೀನೀಗಲೇ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮಾಧವ. ಸತ್ಪುರುಷ ಹೃದಯ ಮಂದಿರದಲ್ಲಿ ದುಷ್ಟರ ದುರಾಚಾರಗಳಾಗ ಬರೆದೆಂಬ ಪವಿತ್ರ ಬೋಧೆ ಇದು. ಧರ್ಮಾನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಪ್ರಾಯ? ನಮ್ಮಗಳ ಅಭಿಪ್ರಾಯ
ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಬಾತ್ರು ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಛೇ ಛೇ, ಸುಡಬೇಕು ಈ ನಮ್ಮ ಏಡಿಯ ಜನ್ಮವನ್ನು. ಹೋ ಭೀಮಾ, ನೀನು ಸಂಧಿಗೆ ಸಮ್ಮತಿಸಿದಂತೆ ಇನ್ನು ಅರ್ಜುನ? ಕೃಷ್ಣ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ? ಹಾದಿಯಿಂದಲೂ ಅಪಮಾನ, ಅನಿಷ್ಟಗಳು, ಅಪಕೀರ್ತಿಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಬರಲು ಯತ್ನಿಸಿದರೆ ಅಗ್ರಜನೆಂಬ ಮಮಕಾರವು ಮುಂಬರಿಯಲು ಅಡ್ಡಲಾಗಿದೆ. ಛೇ, ಧಿಕ್ಕಾರ ನಮ್ಮ ಈ ಏಡಿ ಜನ್ಮಕ್ಕೆ. ಹೋ ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದೆ. ಮಹಾಪರಾಕ್ರಮಶಾಲಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿರುವಾಗ ಇನ್ನು ನಕುಲ ಸಹದೇವರು ಅಣ್ಣನ ಮಾತಿಗೆ ಪ್ರತಿಯಾಡುವರೇ? ತಂಗಿ ಅಣ್ಣ, ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತೆ ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವೇ? ಅಣ್ಣ, ಮಡಿದಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂತಲೂ ಲೋಕಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರೆಗೊಂಡಿ ಬೇಳಿದರು ತೋರದೆ ಏಕೋ ನೀ ಕರುಣಾ ಕೃಷ್ಣ.
ಧರ್ಮಪ್ರಭು ಧರ್ಮವೆಂದು ಹಗಲಿರುಳು ಪರಿತಪಿಸುತ್ತಾ ಜೂಜಿನ ವ್ಯಾಮೋಹವು ತಲೆಗೇರಿ ಧರ್ಮಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯ ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಓಹೋ, ಭೀಮಸೇನ ಬಂಡಿ ಕೂಡನ್ನು ತಿನ್ನುತ್ತಿದ್ದ ಬಂಡಮಕನನ್ನು ಕೊಂದ ಮಹಾನ್ ದೋರ್ದಂಡ ಭೀಮಸೇನ, ನಿನಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಟು ಕೈಯಲ್ಲಿ ಸೌಟ ನೀಡಿ. ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಅರ್ಜುನ, ಪಾಲ್ಗುಣ, ಪಾರ್ಥ, ಕಿರೀಟಿ, ಶ್ವೇತವಾಹನ, ಭೀಪಸ್ತು, ವಿಜಯ, ಜಿಷ್ಣು, ಸವ್ಯಸಾಚಿ ಎಂಬ ದಶಾನಾಮಧೇಯ ಪರಮವೀರ, ನಿನಗೇಕೆ ಬೇಕು ಈ ಗಾಂಡೀವ? ಅದನ್ನು ಮೂಲೆಯಲ್ಲಿಟ್ಟು ಕೈಗಳಿಗೆ ಬಳೆಗಳನ್ನು ಧರಿಸಿಕೊಳ್ಳಿ. ದೇವಿ! ಅಣ್ಣ, ಇವರ್ಯಾರೂ ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪಗಳು. ನನ್ನ ಪ್ರತಿಜ್ಞೆಯು ನೆರವೇರಬೇಕಾದರೆ ನಾನೇ ರಣದುರ್ಗೆಯಾಗಿ ಸಮಾರಂಭಕ್ಕೆ ಇಳಿದು ಅಂದು ನಡೆದ ಸಮೀಕರಣವನ್ನು ನನ್ನ ಮುಡಿಗೆ ಕೈ ಚಾಚಿದವನ ಒಡಲನ್ನು ಕೇಳಿ ಪೂರೈಸಿಕೊಳ್ಳುವೆನು. ಇಲ್ಲವಾದರೆ ಅಗ್ನಿಸುತೆಯಾದ ನಾನು ಚಿತೆಯನ್ನೇರಿ ಪ್ರಾಣ ತ್ಯಾಗ ಮಾಡಿಕೊಳ್ಳುವೆನು ಅಣ್ಣ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯ ಒಂದು, ಈ ದ್ರೌಪದಿಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯ? ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದರಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ. ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ, ಒಟ್ಟಿನಲ್ಲಿ ಸತ್ಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯ ಅಲ್ಲವೇ? ಏಕೆ ಇಲ್ಲಿರುವರು ಇವರ ಪತಿಗಳಲ್ಲವೇ? ಅವರೇ ಅದನ್ನು ಪರಿಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ಸಂಬಂಧವಿಲ್ಲ. ಹಬ್ಬ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಣ್ಣ ದುಶಾಸನನ ಗುಂಡಿಗೆ ಎಬ್ಬಿಸಿರಕ್ಕದಿಂದ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆನುತ್ತ ತನ್ನ ಗದಾ ದಂಡದಿಂದ ಆ ದುರ್ಯೋಧನನ ತೊಡೆ ಪುಡಿಗುಟ್ಟುವೆನೆನುತ್ತ ನುಡಿದೆಯೋ ನೀನಂದು ಗಂಡು ಗಲಿ ಡಂಬದ ನುಡಿಗಳ ಭಾವ ನುಡಿದು ಮರೆತೆಯೋ, ಮರೆತು ನಿದ್ರೆಯೊಳಿದೆಯೋ ಇಡಿಂಬ ಮನೋಹರ ಹಡಗಲಿ. ಈ ನಿನ್ನ ಕುವಕ ಕಂಠದ ಕರುಳಿನ ಬಿರುನುಡಿ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನ ಕಂಬನಿಯ ಬದಲಾಗಿ ಅದೇ ಎಂಟಿನ ಕಣ್ಣಲ್ಲಿ ಶತಸಹಸ್ರದ ಮಿಡಿ ಕಂಬನಿಯನ್ನೇ ನಾತರಿಸುವೆ. ಕಾಲನೆ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರವೇ ಸೆಳೆದು ತರುವೆನ. ದುರ್ಯೋಧನ ದುಶ್ಯಾಸನ ಎಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನನ ಒಡಲ ಪುಡಿಗುಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ದೃಪದ ಸುದೆ ಕಟ್ಟಿಸುವೆನು ಈ ನಿನ್ನ ಬಿಚ್ಚಿದ ಮುಡಿಯ. ಪಡೆದಿರುವತೆಯ ನರಕ ಮಾರ್ದನ ಕೇಳೆನ ಅಭಿಮತ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆದಂತೆ ತಲೆಗಳನ್ನು ಕಾಚಿ ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆದಂತೆ ತಲೆಗಳನ್ನು ಕಾಚಿ ದಾಹ ಮುಗಿಸಿಕೊಳ್ಳೆ, ನನ್ನ ದಾಹ ಮುಗಿಸಿಕೊಳ್ಳೆ. ಮನುಷ್ಯ ಗುರುವನ್ನು ಮುಟ್ಟಿದ ಶಂಡ ಕೌರವನ ಗಂಡ
ಬಾಲಕ ಮಾರ್ದನ, ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಭೀಮಾ ಭೀಮಾ ನಿಲ್ಲಯ್ಯ. ಹೌದು ಜನಾರ್ದನ, ವಿಷದ ಸರ್ಪಕ್ಕೆ ಹಾಲುಣಿಸಿದರೆ ಅದರ ವಿಷವು ಅಮೃತವಾದೀತೆಯೇ? ಮರಿತಿರೇಕೆ? ಈ ಹಿಂದೆ ಒದಗಿದ ವಿಪತ್ ಪರಂಪರೆಯ ಅನೇಕ ಶ್ಲೇಷಗಳನ್ನು ತಂದೊಡ್ಡಿದ ಆ ನಯವಂಚಕರಲ್ಲಿ ಸಂಧಿಯೇ? ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ, ಪಾಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ, ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿಹೆನ ವಿಜಯನೆಂಬ ಪೆಸರು. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ, ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ, ಹನುಜರ ಈ ಪರಿನೋರಿಪುದು ತರವೆ ಧರ್ಮ ಜಗೆ ಕೃಷ್ಣ. ಅಂದು ಆ ಕರ್ಣನ ಶಿರವನ್ನು ಭೂಪತನ ಮಾಡುವುದಾಗಿ ಶಪಥ ಮಾಡಿ ಈ ಧ್ರುವದ ಗೋರಿಗೆ ಕವಿದಿರುವ ಅಪಮಾನದ ಒದಕೆಯನ್ನು ಕಿತ್ತೊಗೆಯದ ಹೊರತು ಅದೆಂತಹ ಸಂಧಿ? ಒಟ್ಟಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಬೆಳಗಬೇಕಾದರೆ ನಾವು ಈ ಸಂಧಿಯನ್ನು ತಿರಸ್ಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ, ಪಾರ್ಥ ಪಾರ್ಥ. ಧರ್ಮನಂದನ, ಪರಮಾತ್ಮ, ಬಹಿರಂಗದಲ್ಲಿ ಭೀಮಾರ್ಜುನರು ನಿನ್ನ ಮಾತಿಗೆ ತಲೆಯಾಡಿಸಿದರು. ಅವರ ಅಂತರಂಗದ ಸೇಡಿನ ಜೋಲೆ ದಗದಗನೆ ಹತ್ತಿ ಉರಿಯಲಾರಂಭಿಸರು. ಇಂತಹ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅರೆ ಸಾರ್ವಭೌಮ ನಿನ್ನ ಮೊರೆಯಿತು ಬೇಗೇನೋ. ಹರಿ ಸಾರ್ವಭೌಮ ನಿನ್ನ ಮೊರೆಯಿತು ಬೇಗೇನೋ. ಕರುಣೆಯಿಂದ ಹರುಸಯ ಕೃಷ್ಣ. ಕರುಣೆಯಿಂದ ಹರುಸಯ ಕೃಷ್ಣ.
ಮೋಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ನೀನು ಅರ್ಥ ಪ್ರಭು. ನಾನೆಂದಿಗೂ ಯುದ್ಧವನ್ನು ಅಪೇಕ್ಷಿಸಿದ್ದನಲ್ಲ. ನಿನ್ನ ಇಚ್ಛೆಯಂತೆ ಮಾಡೋ ಮುಕುಂದ. ಧರ್ಮಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನನ ಸೇಡಿನ ಜೋಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಾನಕ್ಕಾಗಿಯೇ ನಾಳಿನ ಕುರುಸಭೆ ಆಗಬಹುದು ಪರಮಾತ್ಮ. ಪರಮಾತ್ಮ, ಧರ್ಮರಾಜನ ಮಾತನ್ನು ಅನುಸರಿಸಿಕೊಂಡು ಸಂಧಿ ಮಾಡಿಕೊಂಡು ಬರಬೇಡವೆಂದು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡುವೆನು. ಸಂತರ್ಪಿಸದಿರು ಸೋದರಿ, ಚಿಂತೆ ಎಂತಿಹುದು ಸಂತೈಸಲು ನಾಮೀರೆ. ಸಂತರ್ಪಿಸದಿರು ಸೋದರಿ, ರಾಜ ಸಭೆಯಲ್ಲಿ ಧೂಳದು ಶಾಸನನು. ಕುರುರಾಜ ಸಭೆಯಲ್ಲಿ ದುರ್ಳದು ಶಾಸನನು ಸೀರೆಯ ಸೆಳೆವಾಗ ಮೊರೆ ಇಡುತ್ತಾ, ಸೀರೆಯ ಸೆಳೆವಾಗ ಮೊರೆ ಇಡುತ್ತಾ ಕರೆಯೇ ಕೃಷ್ಣ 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 ಎಂದು, ಕರೆಯ ಕೃಷ್ಣ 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 ಎಂದು ವರದನಾಗಿ ಬಂದು ಸಲಹಲಿಲ್ಲವೇ ತಂಗಿ. ವರದನಾಗಿ ಬಂದು ಸಲಹಲಿಲ್ಲವೇ ತಂಗಿ. ಸಂತರ್ಪಿಸದಿರು ಸೋದರಿ, ಚಿಂತೆ ಎಂತಿಹುದು ಸಂತೈಸಲು ನಾಡೀರೆ. ಸಂತರ್ಪಿಸದಿರು ಸೋದರಿ ಸೋದರಿ ಸೋದರಿ. ತಂಗಿ, ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನ ಕೋಪವನ್ನು ಕೇಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿಶ್ಚಿಂತೆಯಿಂದಿರು. ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದ ಚಿಂತೆ ಪಡದಿರು ನೀ. ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದ ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ಮರುವಿನೆ ನಿಮ್ಮನು ಮುರವೈರಿ, ಮರೆವೆನೆ ನಿಮ್ಮನು ಮುರವೈರಿ. ನೀನಸು ನಗುತ್ತೀರೆ ತಂಗಿ, ನೀನಸು ನಗುತ್ತೀರೆ ಎನ್ನ ಮನಗೆ ಶಾಂತಿ. ನೀನಸು ನಗುತ್ತೀರೆ ಎನ್ನ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹೆ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿಹದು ಚಿಂತೆ ಪಡದಲ್ಲಿ ಚಿಂತೆ ಎಂದರು. ವಿಜಯ ನಿಮಗಿಂದು ಒದಗಿ ಬಂದಿಹದು ಚಿಂತೆ ಪಡದಲ್ಲಿ ಚಿಂತೆ ಎಂದರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದ ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಹರಸಿ ಪಾಂಡವ ಕೀರ್ತಿ ಮುಗಿಲೊಳು ಮೆರಸಿ. ತಂಗಿ, ಮದಿಸಿದ ಕೌರವನ ಮೂಲವ ಹರಸಿ ಪಾಂಡವ ಕೀರ್ತಿ ಮುಗಿಲೊಳು ಮೆರಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನ
ಮರೆತಾಳೆ ಸದೆಯೇ ನಿನ್ನಯ ಮನದ ಚಿಂತೆ ಪಡೆದಿರು ಸದೆಯಳ ಚಿಂತೆ ಪಡೆದಿರು